ಹರೇ ಶ್ರೀನಿವಾಸ. ಶ್ರೀ ಶ್ರೀ ಅನಂತ ಶ್ರೀ ಸತ್ಯಾತ್ಮರಿಗೆ ಜಯವಾಗಲಿ. ಹರಿಕಥಾಮೃತ ಸಾರಕ್ಕೆ ಶ್ರೀಧ ವಿಠಲಾಂಕಿತರಾದ ಗರ್ಜಿಗೆ ದಾಸರು ಮಾಡಿರುವ ಫಲಸ್ತುತಿ. ಹರಿಕಥಾಮೃತ ಸಾರ ಶ್ರೀಮದ್ ಗುರುವರ ಜಗನ್ನಾಥ ದಾಸರ ಕರದಲಾಮಳ ಗವನೆ ಪೇಳಿದ ಸಕಲ ಸಂಧಿಗಳ ಪರಮ ಪಂಡಿತ ಮಾಣಿಗಳು ಮತ್ಸರಿಸದೆ ದೆಕ್ಕಿಚಾಗಿ ತೋರುವ ದರಸಿಗರಿದು ತೋರಿ ಪೇಳುವುದಲ್ಲ ಧರೆಯೊಳಗೆ. ಭಾಮಿನಿ ಷಟ್ಪತಿಯ ರೂಪದ ಲೀ ಮಹಾದ್ಭುತ ಕಾವ್ಯದಾದಿಯೋಳ ಮನೋಹರ ತರಮಾತ್ಮಕ ನಾಂದಿ ಪದ್ಯಗಳ ಯಾಮಯಾಮಕ್ಕೆ ಪಡಿಸುವವರ ಸುಧಾಮಸಕ ಕೈಪಿಡಿಯಲೋಸುಕ ಪ್ರೇಮದಿಂದಲಿ ಪೇಳ್ದ ಗುರು ಕಾರುಣ್ಯ ಕೇನೆಂಬೆ. ಸಾರವೆಂದರೆ ಹರಿಕಥಾಮೃತ ಸಾರವೆಂಬುದೆಮ್ಮ ಗುರುವರ ಸಾರಿದಲ್ಲದೆ ತಿಳಿಯದೆನುತ ಮಹೇಂದ್ರ ನಂದನ ಸಾರಥಿಯ ಫಲಕೊಂಡು ಸಾರಗಳ ನಿರ್ಣಯಿಸಿ ಪೇಳ್ದನು. ಸಾರ ನಡೆವ ಮಹಾತ್ಮರಿಗೆ ಸಂಸಾರವೆಲ್ಲಿಹುದು. ದಾಸವರ್ಯರ ಮುಖದಿ ನಿಂದುರ ಮೇಸನನು ಕೀರ್ತಿಸುವ ಮನದಭಿಲಾಷೆಯಲ್ಲಿ ವರ್ಣಾಭಿಮಾನಿಗಳಿದ್ದು ಪೇಳಿಸಿದ ಈ ಸುಲಕ್ಷಣ ಕಾವ್ಯದಳು ಯತಿಪ್ರಾಸಗಳಿಗೆ ಪ್ರಯತ್ನವಿಲ್ಲದೆ ಲೇಸುಲೇಸನೆ ಶ್ರಾವ್ಯ ಮಾತದು ಕರುಹು ಕವಿಗಳಿಗೆ. ಪ್ರಾಕೃತೋಕ್ತಿಗಳೆಂದು ಬರಿತೆ ಹಾಕೃತನಗ್ನರು ಜರಿವರಲ್ಲದೆ ಸ್ವೀಕೃತವ ಮಾಡದಲೇ ಬಿಡುವರೆ ಸುಜನರಾದವರು. ಶ್ರೀ ಕೃತಿಪತಿಯ ಅಮಲ ಗುಣಗಳು ಈ ಕೃತಿಯೊಳುಂಟಾದ ಬಳಿಗಿದು ಪ್ರಾಕೃತವೇ. ಸಂಸ್ಕೃತ ಸಟಕರವೇನು ಸುಗನರಿಗೆ. ಶ್ರುತಿಗೆ ಸೋಪಾನಮಾಗ ತೊಡೆ ಜಡಮದಿಗೆ ಮಂಗಳವೀಯದೊಡೆ ಶ್ರುತಿಗೆ ಸಮ್ಮತಮಲ್ಲದಿರ್ದೊಡೆ ನಮ್ಮ ಗುರುರಾಯ. ಮತಸಿ ಮಧ್ವಾಗಮ ಪಯೋಬ್ಧಿ ಕ್ಷಿತಿಗೆ ತೋರಿದ ಬ್ರಹ್ಮವಿದ್ಯಾ ರತರಿ ಕೀಪ್ಸಿತ ಹರಿಕಥಾಮೃತ ಸಾರವೆನಿಸುವುದೇ. ಭಕ್ತಿಪಾದದಿ ಪೇಳ್ದನೆಂಬ ಪ್ರಸಕ್ತಿ ಸಲ್ಲದು ಕಾವ್ಯದೊಳು ಪುನರುಕ್ತಿ ಶುಷ್ಕ ಸಮಾಸ ಪದ ವ್ಯತ್ಯಾಸ ಮೊದಲಾದ ಯುಕ್ತಿಶಾಸ್ತ್ರ ವಿರುದ್ಧ ಶಬ್ದ ವಿಭಕ್ತಿ ವಿಷಮಗಳಿರಲು ಜೀವನ್ಮುಕ್ತಿಯೋಗ್ಯವಿದೆಂದು ಶ್ರೀಮದಾನಂದ ಮೆಚ್ಚುವೆ. ಅಸುಕವಿಕುಲ ಕಲ್ಪತರು ದಿಗ್ದೇಶವರಿಯಲು ರಂಗನುಳಿಮೆಯ ದಾಸಕೂಡ ಸ್ಥಿತರಿಗೆರೆಗೆ ನಾ ಬೇಡಿಕೊಂಬುವೆನು. ಈ ಸುಲಕ್ಷಣ ಹರಿಕಥಾಮೃತ ಮೀಸಲಳಿಯದೆ ಸಾರದೀರ್ಘ ದ್ವೇಷಿಗಳಿಗೆ ಎರೆಯದಲೇ ಸಲ್ಲಿಸುವುದೆನ್ನ ಭಿನ್ನಭವ. ಪ್ರಾಸಗಳ ಪೊಂದಿಸದೆ ಶಬ್ದಶ್ಲೇಷಗಳ ಶೋಧಿಸದೆ ದೀರ್ಘ ಹ್ರಾಸಗಳ ಸಲ್ಲಿಸದೆ ಷಟ್ಪದಿ ಗತಿಗೆ ನಿಲ್ಲಿಸದೆ ದೂಷಕರು ದಿನದಿನದಿ ಮಾಡುವ ದೂಷಣವೇ ಭೂಷಣವು ಎಂದುಪದೇಶ ಗಮ್ಯವು ಹರಿಕಥಾಮೃತ ಸಾರ ಸಾಧ್ಯರಿಗೆ. ಅಶ್ರುತಾಕ ಮಾಪಾವ ಇದರ ಪರಿಶ್ರಮ ಬಲ್ಲವರಿಗಾನಂದಾಶ್ರುಗಳ ಮಳೆಗರೆಸಿ ಮೈಮರೆಸುವ ಸಮತ್ಕೃತಿಯ ಮಿತ್ರರಿಗೆ ಮರೆಮಾಡಿ ದಿವಿಜರ ಜಸ್ರತಿಯಲಿ ಕಾಯ್ದಿಪ್ಪರಿತರೊಳು ಅಪಶ್ರುತಿಗ್ಳೈತಪವೇ ನಿಜಭಕ್ತಿ ಉಳ್ಳವರಿಗೆ. ನಿಚ್ಚ ನಿಜದನ ನೆಚ್ಚಿ ನೆಲೆಕೊಂಡಚ್ಚ ಭಾಗ್ಯವು ಪೆಚ್ಚ ಪೇರ್ಮೆಯು ಪೆಚ್ಚ ಕೇಳ್ಮಲ ಮೆಚ್ಚಿ ಮಲವರ ಮುಚ್ಚಲೆಂದೆನುತ ಉಚ್ಚವಿಗಳಿಗೆ ಪೊಸದೆಲ ಲೆಚ್ಚರಿಸಿದ ಚರಿತ್ರೆಯ ನುಚ್ಚರಿಸೆ ಶ್ರೀವತ್ಸಲಾಂಜನ ಮೆಚ್ಚಲೆ ನರಿತು. ಸಾಧು ಸಭೆಯೊಳು ಮೆರೆವ ತತ್ವಸುಪೋದ ವೃಷ್ಟಿಯ ಕರಿಯೇ ಕಾಮಕ್ರೋಧ ಬೀಜವ ಹುರಿಯೇ ಕಳೆರೆದೆಯ ಬಿರಿಯೇ ಕರೆಕರೆಯೇ ವಾದಿಗಳ ಪಲ್ಮುರಿಯೇ ಪರಮ ವಿನೋದಿಗಳ ಮೈಮರೆಯಲೋಸುಕ ಹಾದಿ ತೋರಿದ ಹರಿಯ ಬಹು ಚಾತುರ್ಯ ಹೊಸಪರಿಯ. ವ್ಯಾಸತೀರ್ಥ ಒಳಿಮೊ ವಿಟ್ಲೋ ಪಾಸಕ ಪ್ರಭುವರ್ಯ ಪುರಂದರ ದಾಸರಾಯರ ದಯವೋ ತಿಳಿಯದು ಓದಿ ಕೇಳದಲೆ ಕೇಶವನ ಗುಣಮಣಿಗಳನ್ನು ಪ್ರಾಣೇಶ ಗೊಪ್ಪಿಸಿ ವಾದಿರಾಯರ ಕೋಸಗೊಪ್ಪುವ ಹರಿಕಥಾಮೃತ ಸಾರ ಪೇಳುವರು. ಹರಿಕಥಾಮೃತ ಸಾರ ನವರಸ ಭರಿತ ಬಹುಗಂಭೀರ ರತ್ನಾಕರ ರುಚಿರ ಶೃಂಗಾರ ಸಾಲಂಕಾರ ವಿಸ್ತಾರ ಸರಸ ನರ ಕಂಡೀರ ವಾಕ್ಯರು ಧರ ಜನಿತ ಸುಕುಮಾರ ಸಾಧ್ವಿಕರಿಗೆ ಪರಮೋದ್ಧಾರ ಮಾಡಿದ ಮರೆಯದುಪಕಾರ. ಅವನಿಯೋ ಜ್ಯೋತಿಷ್ಮತಿಯ ತೈಲವನು ಪಾಮರನುಂಡು ಜೀರ್ಣಿಸಲವನೇ ಪಂಡಿತ ನೋಕರಿಪನ ವಿವೇಕನಪ್ಪಂತೆ. ಶ್ರವಣ ಮಂಗಳ ಹರಿಕಥಾಮೃತ ಸವಿತು ನಿರ್ಗುಣ ಸಾರ ಮಕ್ಕಿಸಲವನಿ ಪುಣನೈ ಯೋಗ್ಯಕಲ್ಲದೆ ತಕ್ಕಲರಿಯದಿದು. ಅಕ್ಕರದೋಳ್ ಈ ಕಾವ್ಯದೊಳು ಒಂದಕ್ಕರವ ಬರದೋದಿದವ ದೇವಕ್ಕಳಿದುಂ ಸ್ಥೆಯ ಜನಿಸಿ ಧರ್ಮಾರ್ಥ ಕಾಮಗಳ ಲೆಕ್ಕಿಸದೆ ಲೋಕೈಕನಾಥನ ಭಕ್ತಿಭಾಗ್ಯವ ಪಡೆವ ಜೀವನ್ ಮುಕ್ತಗಲ್ಲದೆ ಹರಿಕಥಾಮೃತ ಸಾರ ಸೊಗಸುವುದೇ. ಒತ್ತಿ ಬಹು ವಿಘ್ನಗಳ ತಡೆವ
ಮೃತ್ಯುವಿಗೆ ಮರೆ ಮಾಡಿ ಕಾಳನ ಭೃತ್ಯರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಪೂರ್ತಿಗೊಳಿಸಿ ವನರುಹೇಕ್ಷಣ ನೃತ್ಯ ಮಾಡುವರ್ ಅವರ ಮನೆಯೊಳು ನಿತ್ಯ ಮಂಗಳ ಹರಿಕಥಾಮೃತ ಸಾರ ಪಠಿಸುವರಿಗೆ ಆಯುರ್ ಆರೋಗ್ಯ ಐಶ್ವರ್ಯ ಯಶ ಧೈರ್ಯ ಅಮಲ ಸಾಹಸ ಶೌರ್ಯ ಧಾರ್ಯ ಗುಣ ಗಾಂಭೀರ್ಯ ಚಾತುರ್ಕಲೆ ಮೊದಲಾದ ಆಯುಧಗಳುಂಟಾಗಲೊಂದ ಧ್ಯಾಸ ಪಠಿಸಿದ ಮಾತ್ರದಿಂ ಶ್ರವಣೀಯವಲ್ಲವೇ ಹರಿಕಥಾಮೃತ ಸಾರ ಸುಜನರಿಗೆ ಕುರುಟ ಕಂಗಳ ಪಡೆವ ಪತಿರ ನೀ ಕೆಡುರುವಿ ಕಿವಿ ಕೇಳ್ಪಹುವು ಬೆಳದೆಯ ಮುರುಟ ಮದನಾಕೃತಿಯ ತಾಳ್ವನು ಕೇಳ್ದ ಮಾತ್ರದಲ್ಲಿ ಬರಟು ಹೈನಾಗುವುದು ಕೇಳ್ದರೆ ಕೊರಡು ಬಳ್ಳಿಸುವುದು ಪ್ರತಿದಿನ ಹುರುಟಿಲಾದರೂ ಹರಿಕಥಾಮೃತ ಸಾರವನ್ನು ಪಠಿಸಿ ನಿರ್ಜರ ತರಂಗಿಣಿಯೋಳ್ ಅನುದಿನ ಮಜ್ಜನಾದಿ ಸಮಸ್ತ ಕರ್ಮ ವಿವರ್ಜಿತಾಸಾಪಾಸದಿಂದಲೇ ಮಾಡಿದ ಅಧಿಕ ಫಲ ಹೆಜ್ಜೆ ಹೆಜ್ಜೆಗೆ ತೊರೆಯದಿಪ್ಪವೇ ಸಜ್ಜನರು ಸಿರದೂಕುವಂದದಿ ಗರ್ಜಿಸುತ್ತಲಿ ಹರಿಕಥಾಮೃತ ಸಾರ ಪಠಿಸುವರ ಸತಿಯರಿಗೆ ಪತಿಭಕುತಿ ಪತ್ನಿಯ ವ್ರತ ಪುರುಷರಿಗೆ ಹರುಷ ನೆಲೆಕೊಂಡದಿ ಮನೋಹರರಾಗಿ ಗುರು ಹಿರಿಯರಿಗೆ ಜಗದೊಳಗೆ ಸತತ ಮಂಗಳವೀವ ಬಹುಳ ಸುಕೃತಿಗಳೆನಿಸುತ್ತ ಸುಫಲದಿಂ ಸದ್ಗತಿಯ ಪಡೆವರು ಹರಿಕಥಾಮೃತ ಸಾರವನ್ನು ಪಠಿಸಿ ಎಂದು ವರ್ಣಿಸಲೆನ್ನಲವೇ ಭಗವಂತನ ಅಮಲಗುಣಾನುವಾದಗಳೆಂದು ಪರಿಯಲಿ ಪೂರ್ಣಬೋಧರ ಮತವ ಪೊಂದಿದರ ಚಿಂತನೆಗೆ ಪಪ್ಪಂತೆ ದೃಷ್ಟಾಂತಪೂರ್ವಕವಾಗಿ ಪೇಳ್ದಮ ಅಂದರಿಗೆ ನರರೆಂದು ಬಗೆವರೆ ನಿರಯಪಾಗಿಗಳು ಮಣಿಖಚಿತ ಹರಿವಾಣದಲ್ಲಿ ವಾನರ ಸುಪೋಷ್ಯ ಪದಾರ್ಥ ಕೃಷ್ಣಾರ್ಪಣವೆನುತ ಪಚಿತವರಿಗೋಸುಕ ನೀಡುವಂದದಲ್ಲಿ ಪ್ರಣತರಿಗೆ ಪೊಂಗಿ ನಡೆವರ ವಾಂಗ್ಮಣಿಗಳೆಂ ವಿರಚಿತ ಕೃತಿಯೊಳೋ ಉಣಿಸಿ ನೋಡುವ ಹರಿಕಥಾಮೃತ ಸಾರವನು ತಾರ ದುಷ್ಟರೆನ್ನದೆ ದುರ್ವಿಷಯದಿಂ ಪುಷ್ಟರೆನ್ನದೆ ಪೂತಕರ್ಮ ಭ್ರಷ್ಟರೆನ್ನದೆ ಶ್ರೀಧ ವಿಠ್ಠಲ ವೇಣುಗೋಪಾಲ ಕೃಷ್ಣ ಕೈಪಿಡಿವನು ಸತ್ಯ ವಿಶಿಷ್ಟ ದಾಸತ್ವನು ಪಾಲಿಸಿ ನಿಷ್ಠೆಯಿಂದಲೇ ಹರಿಕಥಾಮೃತ ಸಾರ ಪಠಿಸುವರ. ಹರೇ ಶ್ರೀನಿವಾಸ. ಶ್ರೀ ಶ್ರೀ ಅನಂತ ಶ್ರೀ ಸತ್ಯಾತ್ಮರಿಗೆ ಜಯವಾಗಲಿ.